ಮಲ್ಲಿಗೆ. ಆಮೆ ಇತ್ತಿತ್ತಲಾಗಿ ನನಗೆ ನಿನ್ನಂತಾಗುವ ಬಯಕೆ. ಆಮೆ ಇತ್ತಿತ್ತಲಾಗಿ ನನಗೆ ನಿನ್ನಂತಾಗುವ ಬಯಕೆ. ನಡುಹಗಲ ಬೀದಿಯೊಳು ಬೆತ್ತಲಾಗುವ ಕನವರಿಕೆ. ನಡುಹಗಲ ಬೀದಿಯೊಳು ಬೆತ್ತಲಾಗುವ ಕನವರಿಕೆ. ಆಮೆ ನನಗೆ ನಿನ್ನಂತಾಗುವ ಬಯಕೆ. ಆದರೆ ಆಮೆ ಇತ್ತಿತ್ತಲಾಗಿ ನನಗೆ ನಿನ್ನಂತಾಗುವ ಭಯ. ಆದರೆ ಆಮೆ ಇತ್ತಿತ್ತಲಾಗಿ ನನಗೆ ನಿನ್ನಂತಾಗುವ ಭಯ. ಹುಡುಕುತ್ತಿದ್ದೇನೆ ನಡುಮನೆಯ ಕತ್ತಲಲು ಕಪ್ಪು ಮುಸುಕಿನ ಭಯ. ಇತ್ತಿತ್ತಲಾಗಿ ನನಗೆ ನಿನ್ನಂತಾಗುವ ಭಯ ಮತ್ತು ಬಯಕೆ. ಆಮೆ ಹುಡುಕುತ್ತಿದ್ದೇನೆ ನಡುಮನೆಯ ಕತ್ತಲಲು ಕಪ್ಪು ಮುಸುಕಿನ ಆ ಭಯ. ನಾನು ನನ್ನ ಅಮ್ಮನ ಬಗ್ಗೆ ಬರೆದದ್ದು. ಯಾವತ್ತು 4 ಅಷ್ಟೇ. ಕವನದ ಶೀರ್ಷಿಕೆ ಅಮ್ಮ. ಸೋನೆ ಇರಚಲ ಮಧ್ಯರಾತ್ರಿಗಳಲ್ಲಿ, ಸೋನೆ ಇರಚಲ ಮಧ್ಯರಾತ್ರಿಗಳಲ್ಲಿ ಹುಡುಗ ಬಡಿತಕ್ಕೆ ಬೆಚ್ಚಿ ಕಣ್ಣು ಬಿಟ್ಟಾಗೆಲ್ಲ, ಹುಡುಗ ಬಡಿತಕ್ಕೆ ಬೆಚ್ಚಿ ಕಣ್ಣು ಬಿಟ್ಟಾಗೆಲ್ಲ ಮಣ್ಣ ಗೋಡೆಯ ಮೇಲೆ ಚಿತ್ರ ವಿಚಿತ್ರಾಕಾರದ ನೆರಳು. ಮಣ್ಣ ಗೋಡೆಯ ಮೇಲೆ ಚಿತ್ರ ವಿಚಿತ್ರಾಕಾರದ ನೆರಳು. ನಡುಕಲ ಮೂಲೆಯುಳು ಕತ್ತು ಬಿಗಿದು ಕುಳಿತ ಉಪ್ಪು ಸೊಳೆ ಬೆರಣಿಯ ಪಕ್ಕ ತೂಕಡಿಸಿ ಬೀಡಿಗೆ ನೂಲು ಸುತ್ತುವ ಬೆರಳು. ತೂಕಡಿಸಿ ಬೀಡಿಗೆ ನೂಲು ಸುತ್ತುವ ಬೆರಳು. ಧನ್ಯವಾದ. ಕಾಶ್ಮೀರದಲ್ಲಿ ನಡೆದ ನಿಮಗೆ ಓದುವ ಗೊತ್ತಾಗ್ತದೆ. ಮೊಲೆ ಹಾಲು, ಬಂದೂಕು ಮತ್ತು ಕೈ ಅಂತ ಕವನದ ಶೀರ್ಷಿಕೆ. ಆ ಮಗುವಿನ ಒಂದು ಪುಟ್ಟ ಕೈ ಅಮ್ಮನ ಮೊಲೆಯನ್ನು ಹಿಡಿದಿತ್ತು. ಆ ಮಗುವಿನ ಒಂದು ಪುಟ್ಟ ಕೈ ಅಮ್ಮನ ಮೊಲೆಯನ್ನು ಹಿಡಿದಿತ್ತು. ಇನ್ನೊಂದು ಪುಟ್ಟ ಕೈ ಅಮ್ಮನ ಇನ್ನೊಂದು ಮೊಲೆಯನ್ನು ಲೊಚಲೊಚ ಕುಡಿಯುತ್ತಿತ್ತು. ಇನ್ನೊಂದು ಪುಟ್ಟ ಕೈ ಅಮ್ಮನ ಇನ್ನೊಂದು ಮೊಲೆಯನ್ನು ಲೊಚಲೊಚ ಕುಡಿಯುತ್ತಿತ್ತು. ಕಂದ ಪುಟ್ಟ ಪಾದಗಳಿಂದ ಅಮ್ಮನನ್ನು ಒದೆಯುತ್ತಿತ್ತು. ಮೊಲೆಯಿಂದ ಒಸರುತ್ತಿದ್ದುದು ರಕ್ತವಲ್ಲ, ಅಮೃತೋಪಮ ಹಾಲು. ಮೊಲೆಯಿಂದ ಒಸರುತ್ತಿದ್ದುದು ರಕ್ತವಲ್ಲ, ಅಮೃತೋಪಮ ಹಾಲು. ಅದೇ ನರಮನುಷ್ಯನ ಎರಡೂ ಕೈ ಹಿಡಿದಿದೆ ಬಂದೂಕು. ಅದೇ ನರಮನುಷ್ಯನ ಎರಡೂ ಕೈ ಹಿಡಿದಿದೆ ಬಂದೂಕು. ಹಲವು ಮಕ್ಕಳ ತಾಯಿ ಇಳೆಯ ಮೇಲೆ ಅವನ ಪಾದ. ಹಲವು ಮಕ್ಕಳ ತಾಯಿ ಇಳೆಯ ಮೇಲೆ ಅವನ ಪಾದ. ಉಳಿದವರ ಎಲ್ಲರ ಹೊತ್ತುಕೊಳ್ಳುವ ತಾಯಿ ಇಳೆ ಪಾಪ. ಉಳಿದವರ ಎಲ್ಲರ ಹೊತ್ತುಕೊಳ್ಳುವ ತಾಯಿ ಇಳೆ ಪಾಪ. ಸಿಡಿದ ಬಂದೂಕಿನ ಆರ್ಭಟಕ್ಕೆ, ಅಲ್ಲಲ್ಲ, ಗುಂಡಿ ಒತ್ತಿದ ಕೈಯ ಬಿರುಸಿಗೆ ಛಿದ್ರ ವಿಚ್ಛಿದ್ರ ಕಂದಮ್ಮಗಳ ಆಕ್ರಂದನ. ಸಿಡಿದ ಬಂದೂಕಿನ ಆರ್ಭಟಕ್ಕೆ, ಅಲ್ಲಲ್ಲ, ಗುಂಡಿ ಒತ್ತಿದ ಕೈಯ ಬಿರುಸಿಗೆ ಛಿದ್ರ ವಿಚ್ಛಿದ್ರ ಕಂದಮ್ಮಗಳ ಆಕ್ರಂದನ. ಬಂದೂಕಿಗೆ ರಕ್ತವಂಟಿಲ್ಲ. ಒಂದೊಮ್ಮೆ ಮೊಲೆ ಹಾಲು ಕುಡಿದ ಕೈ ಮೈ ಮೋರೆಗೆ ಸಿಡಿದಿದೆ ರಕ್ತ. ಏನಿದು ವಿಚಿತ್ರ. ಒಂದೊಮ್ಮೆ ಮೊಲೆ ಹಾಲು ಕುಡಿದ ಕೈ ಮೈ ಮೋರೆಗೆ ಸಿಡಿದಿದೆ ರಕ್ತ. ಏನಿದು ವಿಚಿತ್ರ. ಕವನದ ಶೀರ್ಷಿಕೆ ಇನ್ನೂ ಇದ್ದಾರೆ. 4 ಗೋಡೆಗಳ ಮಧ್ಯೆ ಮುಸುರೆ ತಿಕ್ಕಿ ತೊಳೆದು ಗುಡಿಸಿ ಸಾರಿಸಿ ಮಿಕ್ಕವರ ಸಿಟ್ಟಿನ ಬೇಗೆಗೆ ಅನ್ನ ಕೊಡಿಸುವವರು. ಬೆವರು ಉಕ್ಕಿ ಬಸವಳಿದ ಮುಖದಲ್ಲಿ ವ್ಯಥೆಯ ಕಥೆಯನ್ನು ಬಚ್ಚಿಟ್ಟು ಕತ್ತಲಲ್ಲಿ ನೆಲೆಬಿದ್ದು ಜೊತೆ ಎಲ್ಲವನ್ನು ಬಿಚ್ಚಿಟ್ಟು ಮನ ಹಗುರ ಮಾಡಿಕೊಳ್ಳುವವರು ಇನ್ನೂ ಇದ್ದಾರೆ. ಸ್ವಂತಕ್ಕೆ ಸಮಯ ನೀಡಲಾಗದವರು ಎಲ್ಲರ ಬೇಕು ಬೇಡಗಳ ಪೂರೈಕೆಯಲ್ಲಿ ಹಗಲು ರಾತ್ರಿಯನ್ನು ಒಂದು ಮಾಡುತ್ತಾ ತನ್ನ ತನವೆಂಬುದ ಕಳೆದುಕೊಂಡವರು ಇನ್ನೂ ಇದ್ದಾರೆ. ಕಾಲ ಬದಲಾದರೂ ಇಂಥವರು ಇನ್ನೂ ಇದ್ದಾರೆ. ಆಸಕ್ತಿಗಿರುವ ಅಡ್ಡಿ ಆತಂಕಗಳ ನಿವಾರಿಸುವ ಬಗೆ ತಿಳಿಯದೆ ಅದ ತಮ್ಮೊಳಗೆ ಉಳಿಸಿ ಭಸ್ಮ ಮಾಡಿಕೊಳ್ಳುವವರು ಇನ್ನೂ ಇದ್ದಾರೆ. ಹೇಗೆ ಇರುವೆ, ಹೇಗೆ ಕಳೆದೆ, ಎಷ್ಟು ಬಡಿಸಿದ್ದಿ, ನಿನಗಷ್ಟು ಸಾಕಿ ಕೇಳುವವರಿಲ್ಲ. ಸ್ವಂತ ಮನೆ ಮಠ ವ್ಯವಹಾರದ ಚರ್ಚೆಗೂ ಇವರನ್ನು ಸೇರಿಸುವವರಿಲ್ಲ. ಕೊತ್ತಂಬರಿ ಜೇರಿಗೆ ಮುಗಿದದ್ದು ಅರಿಯಲಿಗೆ ಬಂದರೆ ಸಾಕಲ್ಲ, ದಿನ ತನ್ನನ್ನು ತಿಂದರೂ ನೊಂದು ಮಾತನಾಡುವವರಿಲ್ಲ. ಕಣ್ಣೀರು ಬರುವವರಿಗೆ ಬಾಯಿ ಇದ್ದು ಮಾತು ಹೊರಡುವುದಿಲ್ಲ. ನೋವುಗಳ ತಮ್ಮೊಳಗೆ ಹೇಳಿಕೊಂಡು ವಾತಾವರಣವ ಕಲುಷಿತ ಮಾಡುವ ಮನಸ್ಸಿಲ್ಲದವರು ಇನ್ನೂ ಇದ್ದಾರೆ. ನಮ್ಮೊಳಗೆ ಇನ್ನೂ ಇದ್ದಾರೆ. ಎದ್ದು ನಿಲ್ಲುವ ನಾವು ಮಹಿಳೆಯರೇ ಒಗ್ಗೂಡಿ
ಪುರುಷ ದೌರ್ಜನ್ಯದೆದುರು ಗೆದ್ದು ಬರಬೇಕು. ಮುಗ್ಧ ಮನಸ್ಸನ್ನು ಹೊಸಕಿ ಗದ್ದುಗೆಯ ನೇರುತ್ತಿದೆ ಲೈಂಗಿಕದ ಲಾಲಸೆಗೆ ಹೆಣ್ಮಕ್ಕಳ ಬದುಕು. ಎಗ್ಗಿಲ್ಲದೆ ನಡೆಯುತ್ತಿಹ ಬಗ್ಗದೆ ಮೆರೆಯುತ್ತಿಹ ಅತ್ಯಾಚಾರದ ಅತಿಯಲ್ಲಿ ವಿಘ್ನ ಸಂತೋಷಿಗಳು. ರಕ್ಷಕರೇ ಭಕ್ಷಕರು ಆ ರಕ್ಷಕರೆಲ್ಲಿಹರು, ಮಾರಕರು ಹಂತಕರು ವಿಕೃತ ಕಾಮಿಗಳು. 3 ವರ್ಷದ ಹಸುಳೆ 8 ಹಕ್ಕರ ಬಾಲೆ, ಯಾರನ್ನೂ ಬಿಟ್ಟಿಲ್ಲ ಇವರ ವಿಷದ ಹಲ್ಲು. ಯುವತಿಯಾದರೂ ಸರಿಯೇ ವೃದ್ಧೆಯಾದರೂ ಸರಿಯೇ ಮೇಲರಗಿ ಭೋಗಿಸುವ ಕಾಮಜೊಲ್ಲು. ಹೆಣವಾದವರೆಷ್ಟೋ ಕೇಳ ಹೆಸರಿಲ್ಲದವರೆಷ್ಟೋ, ಮಾನಹರಣದಿ ನೊಂದ ಹೆಣ್ಮಕ್ಕಳೆಷ್ಟೋ. ಉರಿಯುತ್ತದೆ ಮೈಯೆಲ್ಲ ತಳದಿಂದ ಮೇಲಕ್ಕೆ, ಛೀ ತೂ ಉಗಿಯಬೇಕು ಹೇಯ ಕೃತ್ಯ. ಎಚ್ಚೆತ್ತು ಸೋದರಿಯರೇ ಜಾಗೃತಿಯ ಬೆಳೆಸುತ್ತ, ಸಿದ್ಧರಾಗುವ ನಾವು ರಕ್ಷಣೆಯ ಸುತ್ತ. ರಾಣಿ ಅಬ್ಬಕ್ಕ ಕಿತ್ತೂರ ಚೆನ್ನಮ್ಮರಾದಿ, ವೀರ ವನಿತೆಯರವರು ಕೆಚ್ಚದೆಯ ಮನದಿ. ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿ ವರ್ಗಕ್ಕೆ ಧಿಕ್ಕಾರ ಧಿಕ್ಕಾರ ಕುರ್ಚಿ ಪೀಠಕ್ಕೆ. ಸಾಕಾಗಿದೆ ನಮಗೆ ಕಣ್ಣೀರೊರಸುವ ತಂತ್ರ, ಕೊನೆ ತನಕ ಹೋರಾಟ ಶತಸಿದ್ಧ ಮಂತ್ರ. ಕೊನೆ ತನಕ ಹೋರಾಟ ಶತಸಿದ್ಧ ಮಂತ್ರ. ಶೀರ್ಷಿಕೆ ಇದು ಸ್ತ್ರೀ ಶಕ್ತಿ ಗೆದ್ದು ಬರಲಿ, ಸ್ತ್ರೀ ಶಕ್ತಿ ಗೆದ್ದು ಬರಲಿ. ಒಲೆಯನ್ನು ಉರಿದಿಲ್ಲ ಮನೆಯನ್ನು ಗುಡಿಸಿಲ್ಲದವರು ಎಂದು ಬರುವಳವಳು ಕಾಯುತ್ತಿರುವೆನು ನಾನು ಬಂದು ಸೇರುವಳು ಎಂದ ಮಿಡತಿ. ಕೆಲಸ ಕಾರ್ಯಗಳಲ್ಲಿ ಆಲಸ್ಯ ತುಂಬಿರುವುದು ಅಡಿಗೆ ಕೋಣೆಯ ಕೆಲಸ ಒಂದು ಅರಿಯೇ. ಮುದ್ದು ಮಡದಿಯ ಕೆಲಸ ಎಷ್ಟೆಂದು ತಿಳಿತದು ನಾನವಳನ್ನು ಎಂದು ಎರೆಯೇ. ಮನೆಯ ಕೆಲಸದ ಅರಿವಿರದೆ ಮೂಡಲಿಸಿರುವೆ, ನೀನೇನು ಮಾಡಿರುವೆ ಎಂದು. ಅವಳಿರದ ಮನೆಯಲ್ಲಿ ನಿಂತು ಹೋಗಿದ ಕಾದ ಬೆಳೆಯಲಿದೆ ನಾನವಳನೆಂದು. ಸುಪ್ರಭಾತದಿ ಎದ್ದು ಮಾಡುವಳಿ ಸಣ್ಣ ಯೋಜನೆಯು ಬರಲಿಲ್ಲ ಈ ತನಕವು. ಕಸಮುಸುವೆ ತುಂಬಿರುವುದು ಕಣ್ಣು ಕತ್ತಲೆ ಬಂದು ಮಡದಿಯಿಲ್ಲದ ಕಳೆಯಿಲ್ಲನು. ಮಡದಿಯೆಂದರೆ ಅದು ರತ್ನವೆನ್ನದಿದೆನು, ಬಳಿಯಿಲ್ಲದವಳು ನಾನು. ನನ್ನ ಕವನದ ಶೀರ್ಷಿಕೆ ಹೆಣ್ಣು ಜಗದ ಕಣ್ಣು. ಸಹನೆಯಲ್ಲಿ ಭೂದೇವಿ, ಹೃದಯದಲ್ಲಿ ಶ್ರೀದೇವಿ ಬಹುವಿಧದ ಪಾತ್ರಗಳನ್ನು ನಟಿಸುತ್ತಾ ಸಾಗಿ ಸಹಕಾರ ನೀಡುತ್ತಾ ಪತಿ ದೇವರನ್ನು ಅನುಸರಿಸಿ ಸಿಹಿ ಕಹಿಯನ್ನು ಅನುಭವಿಸಿ ಹೆಗಲನ್ನು ನೀಡಿ ಇದ್ದರೂ ಮನೆ ಮಂದಿ ಎಲ್ಲರಿಗೂ ಸಾಮರಾಗದಿ ಕುಳಿತು ಅಡುಗೆಯನ್ನು ಮಾಡಿ ಜೇನು ನುಡಿಯನ್ನು ಅನುಸರಿಸುತ್ತಾ ತಾಳ್ಮೆಯನ್ನು ತೋರುತ್ತಾ ಮಾನವವನ್ನು ರಕ್ಷಿಸಲು ಕುಲದೀಪಿಕೆ. ಮಗುದಲ್ಲಿ ಮಲಗಿರುವ ಮಗುವಿನ ಆರೈಕೆಯನ್ನು ಹಿಕ್ಕಿನಲ್ಲಿ ಮಾಡುತ್ತಾ ಕಾಳಜಿಯ ವಹಿಸಿ ಮುಗ್ಗರಿಸಿ ಬೀಳುತ್ತಿರೆ ಓಡೋಡಿ ಬಿಗಿದಪ್ಪಿ ನೆಟ್ಟಿ ಹಿಡಿಯುವಳಾಕೆ ಸಿರಿಯದೆಯ ತಾಯಿ. ತ್ಯಾಗಮಯ ಹೆಣ್ಣನ್ನು ಆಮಪರಿ ಬಣ್ಣಿಸಲಿ ನೀಗುವಳು ಬಾಳಿನಲ್ಲಿ ಬಂದಿರುವ ಬವಣೆ. ತ್ಯಾಗಮಯ ಹೆಣ್ಣನ್ನು ಆಮಪರಿ ಬಣ್ಣಿಸಲಿ ನೀಗುವಳು ಬಾಳಿನಲ್ಲಿ ಬಂದಿರುವ ಬವಣೆ. ಮಾಗಿರುವ ಮಾತುಗಳು ಮೇಲುಗುಣ ತೋರಿರಲು ಬಾಗಿರುವ ಚಹರೆಗಳೇ ಬಾಳ ಶೃಂಗಾರ. ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು, ಹೆಣ್ಣನ್ನು ಕಣ್ಣಂತೆ ಜೋಪಾನ ಮಾಡಿ. ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು, ಹೆಣ್ಣನ್ನು ಕಣ್ಣಂತೆ ಜೋಪಾನ ಮಾಡಿ. ಹೆಣ್ಣಿನಿಂದಲೇ ಲೋಕ ಸೃಷ್ಟಿಸಲು ಅವಕಾಶ, ಹೆಣ್ಣನ್ನು ಗೌರವಿಸಿ ಮೂಲೋಕಲಿ. ಬಣ್ಣನೆಯ ಮಾತುಗಳು ಬದುಕಿನಲ್ಲಿ ಪ್ರೇರಕವು, ಹೆಣ್ಣನ್ನು ಬಣ್ಣಿಸುತ್ತಾ ಕೆಳಗುವರು ಕೆಲರು. ತಣ್ಣನೆಯ ಗಾಳಿಯೋ ಸೋಗುತ್ತಿದೆ ಮೈಮನಕ್ಕೆ, ಹುಣ್ಣೆಂದು ಯೋಚಿಸದೆ ವಾತ್ಸಲ್ಯ ನೀಡಿ. ತಣ್ಣನೆಯ ಗಾಳಿಯೋ ಸೋಗುತ್ತಿದೆ ಮೈಮನಕ್ಕೆ, ಹುಣ್ಣೆಂದು ಯೋಚಿಸದೆ ವಾತ್ಸಲ್ಯ ನೀಡಿ. ಅವಕಾಶಕ್ಕಾಗಿ ಧನ್ಯವಾದಗಳು.
பொண்ணு மகளு இல்லைன்னு ಬೆಳಗುನ ತೊಡರು ಸಂಪತ್ತು ಐದೇರೋ ಮಾತಂದಿ ಒಡರು பொண்ணு மகளு இல்லைன்னு ಬೆಳಗುನ ತೊಡರು ಸಂಪತ್ತು ಐದೇರೋ ಮಾತಂದಿ ಒಡರು ನಿರ್ಮಾಲ ನಡಗೆನ ಕೊಲ್ಲುದ ಮಗಳು ಹಿರಿಯಕ್ಲೆ ನಿರೇಳು ಬಿತ್ತಿದ ಕಡಲು ಹಿರಿಯಕ್ಲೆ ನಿರೇಳು ಬಿತ್ತಿದ ಕಡಲು பொண்ணு மகளு இல்லைன்னு ಬೆಳಗುನ ತೊಡರು ಸಂಪತ್ತು ಐದೇರೋ ಮಾತಂದಿ ಒಡರು ಗೆಜ್ಜೆದ ಪಜ್ಜೆಗೆ ಗಿಣಿಗೀಡಿ ತೊಡಗೋ ತೆರಿತೊಂದು ನಲಿತೊಂದು ಗಬ್ಬುನ ಬರಲು ತೂಗುನ ಕಣ್ಣಿಗೆ ಅವೊಂದಿ ಮರಳು ಬದುಕನ ಬೆಳಗುನ ಹುಲಿಗೆದಾಗಿರ್ಲೆ ಬದುಕನ ಬೆಳಗುನ ಹುಲಿಗೆದದಿರ್ಲೆ பொண்ணு மகளு இல்லைன்னு ಬೆಳಗುನ ತೊಡರು ಸಂಪತ್ತು ಐದೇರೋ ಮಾತಂದಿ ಒಡರು ಕಂಡಾನಿ ಇಲ್ಲದೆ ಬೆಳಗುನ பொண்ணு ಸಂಸಾರ ಸಾಗರೋ ಕಡಪುನ ತಂಗ ಕಂಡನಿಲ್ಲದೆ ಬೆಳಗುನ பொண்ணு ಸಂಸಾರ ಸಾಗರ ಕಡಪುನ ತಂಗ ಕುಟುಂಬ ತಾಕೋಣ ಮಾಮಲ್ಲತ್ತೆ ಪರಾವಂದು ಜೀವನ ಚಪ್ಪೆ ಕುಟುಂಬ ತಾಕೋಣ ಮಾಮಲ್ಲತ್ತೆ ಒಂದು ಜೀವನ பொண்ணு மகளு ಬೆಳಗುನ ತೊಡರು ಸಂಪತ್ತು ಐದೇರೋ ಮಾತಂದಿ ಒಡರು ಸಂಪತ್ತು ಐದೇರೋ ಮಾತಂದಿ ಒಡರು ಸುತ್ತುವೇನು ಜಗವೆಲ್ಲ ಹಚ್ಚ ಹಸಿರಿನ ವನವು ಕೈಯಲ್ಲಿ ಕೈ ಬೀಸಿ ಬಂದನು ಇನ್ನಿಲ್ಲ ಸುತ್ತುವೇನು ಜಗವೆಲ್ಲ ಹಚ್ಚ ಹಸಿರಿನ ವನವು ಕೈಯಲ್ಲಿ ಕೈ ಬೀಸಿ ಪಂಜರದಲ್ಲಿ ನಾನು ಬಂದಿಯಾಗಿರಲಿ ಕೃಷ್ಣನ ಭೋಜನವ ಸಂತಸದ ನೋಡಲಿಲ್ಲ ಪಂಜರದಲ್ಲಿ ನಾನು ಬಂದಿಯಾಗಿರಲಿ ಕೃಷ್ಣನ ಭೋಜನವ ಸಂತಸದ ನೋಡಲಿಲ್ಲ ಕೊಡುವುದನ್ನು ತಿನ್ನುವುದು ಹೊಟ್ಟೆಯನ್ನು ತುಂಬುವುದು ಬದುಕು ಸಾಕಾಯ್ತೆಂದಿರಿ ಖುಷಿಯಾಗಿರಲಿಲ್ಲ ಕೊಡುವುದನ್ನು ತಿನ್ನುವುದು ಹೊಟ್ಟೆಯನ್ನು ತುಂಬುವುದು ಬದುಕು ಸಾಕಾಯ್ತೆಂದಿರಿ ಖುಷಿಯಾಗಿರಲಿಲ್ಲ ಅತ್ತಿತ್ತ ನಿಲ್ಲುವುದು ಕೈಯಾಗ ಉರಿಯುವುದು ಸೆರೆವಾಸಗೊಳಿಸಿ ಬೇಸರಗೊಳಿಸಿ ಅತ್ತಿತ್ತ ನಿಲ್ಲುವುದು ಕೈಯಾಗ ಉರಿಯುವುದು ಸೆರೆವಾಸಗೊಳಿಸಿ ಬೇಸರಗೊಳಿಸಿ ಸ್ವಚ್ಛಂದದ ಬದುಕಿನ ಈಗ ಕೋಟಿತನ ಎಳೆಯುವುದು ಮನ ಬಂದಂತೆ ಹಾಯಾಗಿ ಹಾರಾಡುತ್ತಿರಬಹುದು ಕಾಡು ಮರ ಹಣ್ಣುಗಳ ಇಷ್ಟವಾದ ತಿಂದು ಮುಂಗರೋಧನ ಮರೆತು ಸ್ವಾಭಿಮಾನವಿರಬಹುದು ಕಾಡು ಮರ ಹಣ್ಣುಗಳ ಇಷ್ಟವಾದ ತಿಂದು ಮುಂಗರೋಧನ ಮರೆತು ಸ್ವಾಭಿಮಾನವಿರಬಹುದು ನಾಲ್ಕು ಗೋಡೆಗಳ ಮಧ್ಯೆ ಇರಿಸಿಸುತ್ತವೆನ್ನುವುದೇ ನಾಲ್ಕು ಗೋಡೆಗಳ ಮಧ್ಯೆ ಇರಿಸಿಸುತ್ತವೆನ್ನುವುದೇ ಮೌನ ವೇದನೆ ಬಾಳು ಭಾವ ಬಂಧನಗಳು ಮೌನ ವೇದನೆ ಬಾಳು ಭಾವ ಬಂಧನಗಳು ಒಲೆ ಸುಲಭ ಕಟ್ಟಡದಲ್ಲಿ ಉಳಿಯುವುದೇ ಸುಲಭ ಮಾತ್ರೆ ಕೊನೆ ತುಂಬಿದ ಹಣೆ ತುಂಬ ಸಾಲು ಸಾಲಾಗಿ ನಿಂತ ಬೆವರ ಹರಿವು ಬಣ್ಣ ಮಾಸಿದ ಸೆರಗ ಹಿಡಿದು ಪಾತ್ರೆಗೆ ಕೈಯಾಡಿಸುತ್ತಾ ಕುಳಿತ ಅಂಜಿನ ಸ್ವಲ್ಪ ಹೆಚ್ಚಿಗೆಂದರೂ ಸಿಟ್ಟುಗೊಳ್ಳುವ ಮಗನಿಗಾಗಿ ಅನ್ನವನ್ನು ತೆಗೆದಿಟ್ಟು ಬೇಗವಿದ್ದರೆ ತಟ್ಟೆ ಬೀಸಿ ಹೋಗಿರುವ ಗಂಡನಿಗಾಗಿ ಒಲೆ ಮುಂದೆ ದಿನವೀ ಕಾಯುತ್ತಾ ಕುಳಿತ ಅಜ್ಜಿ ಜೀವಮಾನದ ಬಿಸಿಯ ಝಳಕ್ಕೆ ಅಲ್ಲಲ್ಲಿ ಕಪ್ಪಾದ ಮುಖದ ಬಣ್ಣ ಹೊಗೆದಾಗಿ ಬಣ್ಣ ಮಾಸಿದ ಅದೇ ಸೀರೆ ಸೆರೆಗೆ ತುಂಬಾ ಕೂತುಗಳು ಆ ಸೆರೆಗಳಲ್ಲಿ ಬೆಳ್ಳ ಹನಿ ಒರೆಸುತ್ತಾ ಬಂದ ಅಜ್ಜಿ ಕಪ್ಪು ಕಟ್ಟಿದವರಿಗೆ ಕಪ್ಪು ಕಟ್ಟಿದ ಪಾತ್ರೆಗಳು ಕಪ್ಪು ಕಟ್ಟಿದ ಮರದ ಹಲಗೆಗಳು ಸಾಲು ಸಾಲಾಗಿ ಜೋಡಿಸುತ್ತ ಕಪ್ಪು ಕಪ್ಪಾದ ಉಪ್ಪಿನಕಾಯಿ ಜಾಡಿಗಳು ಕಪ್ಪು ಕೋಳಿಯೊಳಗೆ ದಿನ ಕಳೆದ ಅಜ್ಜಿ ಸೀತಾ ಸಾವಿತ್ರಿ ದ್ರೌಪದಿ ಮುಂತಾದವರ ಕಥೆ ಹೇಳಿ ಬರುತ್ತ ಆ ಜೀವ ಹೆಣ್ಣು ಜೀವಗಳ ಕಷ್ಟಗಳಿಗೆ ಕಣ್ಣೀರಾದ ಆ ಭಾವ ಬೆಂದಿದೆಯೋ ಎಂದು ಬಾಯಿಗಿಟ್ಟ ಅನ್ನದೊಂದು ಒಂದಿಗೆ ಅಜ್ಜಿ
ವಂದಿಸಿಕೊಂಡು ನನ್ನ ಪ್ರಬಂಧ ಶೀರ್ಷಿಕೆ ಪ್ರಕೃತಿಯ ಮನೆ. ಭೋಜನದಲ್ಲಿ ವ್ಯಕ್ತವಾದಂತಹ ಕೃತಿಗಳು. ಕನ್ನಡನ್ನು ಬರೆಯುವಂತೆ ಚಂದ್ರದಿಂದ ಜೀವಿಯನ್ನು ಬಂಧಭಾವದೊಲುಮೆಯಲ್ಲಿ ಕೊರೆಯುತ್ತಿರುವಳು. ಕನ್ನಡನ್ನು ಬರೆಯುವಂತೆ ಚಂದ್ರದಿಂದ ಜೀವಿಯನ್ನು ಬಂಧಭಾವದೊಲುಮೆಯಲ್ಲಿ ಕೊರೆಯುತ್ತಿರುವಳು. ಸುಂದರಾಗ ಹಸಿರಿನಿಂದ ಮಂದ ಗಾಳಿ ಬೀಸುತ್ತಿರಲು ಕನ್ನಡಂತೆ ಮುಗ್ಧರಂತೆ ಇಳಿಸಿ ಬಿಡುವಳು. ಸುಂದರಾಗ ಹಸಿರಿನಿಂದ ಮಂದ ಗಾಳಿ ಬೀಸುತ್ತಿರಲು ಕನ್ನಡಂತೆ ಮುಗ್ಧರಂತೆ ಇಳಿಸಿ ಬಿಡುವಳು. ಬಂದ ಕಷ್ಟ ಎಷ್ಟೇ ಇರಲಿ ಕುಂದು ಕೊರತೆ ಕಾಣದಂತೆ ತಂದೆ ತಾಯಿ ಇಬ್ಬರಂತೆ ಕಾಯುತ್ತಿರುವಳು. ಬಂದ ಕಷ್ಟ ಎಷ್ಟೇ ಇರಲಿ ಕುಂದು ಕೊರತೆ ಕಾಣದಂತೆ ತಂದೆ ತಾಯಿ ಇಬ್ಬರಂತೆ ಕಾಯುತ್ತಿರುವಳು. ಒಂದಣದಲ್ಲಿ ಬೆಳೆದ ಮರವು ಬಿದ್ದು ಬಿದ್ದು ಹನಿಯ ಹೀರಿ ಮತ್ತಿಗೆಲ್ಲ ಉಸಿರು ನೀಡಿ ಕಾವು ಕೊಡುವಳು. ಅಂತರಣದಲ್ಲಿ ಬೆಳೆದ ಮರವು ಬಿದ್ದು ಬಿದ್ದು ಹನಿಯ ಹೀರಿ ಮತ್ತಿಗೆಲ್ಲ ಉಸಿರು ನೀಡಿ ಕಾವು ಕೊಡುವಳು. ಸಂತು ಸಂದಿನಿಂದ ನೀರು ಒಂದು ಗೂಡಿ ಸುತ್ತಮುತ್ತ ನನ್ನವನ್ನು ಓಡಿಸುತ್ತ ಓಡಿ ಬಿಡುವಳು. ಸಂತು ಸಂದಿನಿಂದ ನೀರು ಒಂದು ಗೂಡಿ ಸುತ್ತಮುತ್ತ ನನ್ನವನ್ನು ಹಾಯಿಸುತ್ತ ಓಡಿ ಬಿಡುವಳು. ತಂದು ಕೊಟ್ಟು ಹೂವು ಹಣ್ಣು ಚಂದ್ರನಲ್ಲಿ ಕಂಪು ಸೂಸೆ ವಂದನೆಗಳ ಬಯಸದಿರುವ ಭಾವವಿರುವಳು. ತಂದು ಕೊಟ್ಟು ಹೂವು ಹಣ್ಣು ಚಂದ್ರನಲ್ಲಿ ಕಂಪು ಸೂಸೆ ವಂದನೆಗಳ ಬಯಸದಿರುವ ಭಾವವಿರುವಳು. ನಂದರಂತೆ ನೋಡಬೇಕು ವಂದಿಸುತ್ತ ಬೇಡಬೇಕು ಎಂದು ಎಂದು ನಮಗೆ ನೀನೇ ಬಾಳಿ ಬದುಕಲು. ನಂದರಂತೆ ನೋಡಬೇಕು ವಂದಿಸುತ್ತ ಬೇಡಬೇಕು ಎಂದು ಎಂದು ನಮಗೆ ನೀನೇ ಬಾಳಿ ಬದುಕಲು. ಚಂದಮಾಮ ನೀಡುವಂತ ಬೆಂದು ಹೋಗುವಂತ ಬಿಸಿಲ ಸಂದರ್ಭದಲ್ಲಿ ತಾಳಲಾರೆ. ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ, ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ. ಅಮ್ಮನ ಮರದೆಯಾದರೆ ಜಗವನಿ ಮರೆತಂತೆ, ಅಮ್ಮನ ಮರದೆಯಾದರೆ ಜಗವನಿ ಮರೆತಂತೆ, ಈ ಜಗವನಿ ಮರೆತಂತೆ, ಈ ಜಗವನಿ ಮರೆತಂತೆ. ಮರಿಬ್ಯಾಡ ಕಂದ ಮರಿಬ್ಯಾಡ ಕಂದ, ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ, ನಿನ್ನ ಅಮ್ಮನ ಮರಿಬ್ಯಾಡ. 10 ತಿಂಗಳು ಹೊತ್ತಿರುವ ಜಗತ್ತಿಗೆ ಬೆಳಗನ್ನು ನೀಡಿರುವ, 10 ತಿಂಗಳು ಹೊತ್ತಿರುವ ಜಗತ್ತಿಗೆ ಬೆಳಗನ್ನು ನೀಡಿರುವ ಮರಿಬ್ಯಾಡ ನೀನು, ಮರಿಬ್ಯಾಡ ನೀನು, ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ, ನಿನ್ನ ಅಮ್ಮನ ಮರಿಬ್ಯಾಡ, ನಿನ್ನ ಅಮ್ಮನ ಮರಿಬ್ಯಾಡ. ತುತ್ತು ಅನ್ನವನ್ನು ನೀಡಿದ, ತುತ್ತು ಅನ್ನವನ್ನು ನೀಡಿದ, ಅಮೃತ ಧಾರೆ ಉಳಿಸಿದ, ಅಮೃತ ಧಾರೆ ಉಳಿಸಿದ ಅಮ್ಮನ ಮರಿಬ್ಯಾಡ ಕಂದ, ಅಮ್ಮನ ಮರಿಬ್ಯಾಡ. ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ, ಮರಿಬ್ಯಾಡ ಕಂದ ನೀನು ಅಮ್ಮನ ಮರಿಬ್ಯಾಡ, ನಿನ್ನ ಅಮ್ಮನ ಮರಿಬ್ಯಾಡ, ನಿನ್ನ ಅಮ್ಮನ ಮರಿಬ್ಯಾಡ. ಅಮ್ಮನ ಮರೆತೆಯಾದರೆ ಜಗವನೆ ಮರೆತಂತೆ, ಅಮ್ಮನ ಮರೆತೆಯಾದರೆ ಜಗವನೆ ಮರೆತಂತೆ, ಈ ಜಗವನೆ ಮರೆತಂತೆ, ಈ ಜಗವನೆ ಮರೆತಂತೆ. ಬಿಟ್ಟ ಭಕ್ತನು ಹಚ್ಚಿದ
ವಿದ್ಯಾವಂತರು ಹಚ್ಚಿದ ಪ್ರೀತಿಯ ದಾರೆಯ ಎರೆದ ಪ್ರೀತಿಯ ದಾರೆಯ ಎರೆದ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ಮರಿಬೇಡ ತಂದ ನೀನು ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ಸೌಂದರ್ಯ ಭೂಷಿಣಿಯ ಸೌಂದರ್ಯದ ಭೂಷಿಣಿಯ ಶಕ್ತಿಯ ಸ್ವರೂಪಿಣಿಯ ಸೌಂದರ್ಯದ ಭೂಷಿಣಿಯ ಶ್ರೀಶಕ್ತಿಯ ಸ್ವರೂಪಿಣಿಯ ಮರಿಬೇಡದಂತ ನೀನು ಮರಿಬೇಡದಂತ ಮರಿಬೇಡದಂತ ನೀನು ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ಪ್ರೀತಿ ವಾಸದ ಮೂರ್ತಿಯ ಪ್ರೀತಿ ವಾಸದ ಮೂರ್ತಿಯ ಪ್ರೀತಿ ವಾಸದ ಮೂರ್ತಿಯ ಭಾಗ್ಯದ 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 ಬಾಳಿನ ಕೀರ್ತಿಯ ಭಾಗ್ಯದ ಬಾಳಿನ ಕೀರ್ತಿಯ ಮರಿಬೇಡ ಕಂದ ಮರಿಬೇಡ ಕಂದ ಮರಿಬೇಡ ಕಂದ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ದುಷ್ಟರ ಸಂಹಾರಕಿಯ ದುಷ್ಟರ ಸಂಹಾರಕಿಯ ಶಿಷ್ಟರ ಸಂರಕ್ಷಕಿಯ ಶಿಷ್ಟರ ಸಂರಕ್ಷಕಿಯ ಮರಿಬೇಡ ಮಗನೇ ನೀನು ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ ಮರಿಬೇಡ ಮಗನೇ ಅಮ್ಮನ ಮರಿಬೇಡ ನಿನ್ನ ಅಮ್ಮನ ಮರಿಬೇಡ. ಮುಂದೆ ನಮ್ಮ ಕವಿಗೋಷ್ಠಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ಜ್ಯೋತ್ಸ್ನಾ ಕಡಂದೇಲು ಇವರಿಂದ ಕವನ ವಾಚನ ಹಾಗೂ ಕವಿತೆಗಳ ವಿಮರ್ಶೆ. ಅಧ್ಯಕ್ಷರ ನುಡಿ. ವ್ಯಕ್ತಪಡಿಸುವ ಸಾಮರ್ಥ್ಯ ಕೌಶಲ್ಯ ಹೆಚ್ಚಿಸುವುದು ನಮ್ಮ ಮನುಷ್ಯರಲ್ಲಿ. ಅದು ಸಂವಹನದ ಮೂಲಕ ಆಗಿರ್ಬೋದು, ಅಭಿನಯದ ಮೂಲಕ ಆಗಿರ್ಬೋದು, ಅಥವಾ ಸಾಹಿತ್ಯದ ಮೂಲಕ ಆಗಿರ್ಬೋದು. ಅದನ್ನು ಬಹಳಷ್ಟು ಪರಿಣಾಮಕಾರಿ ಸಾಹಿತ್ಯದ ಮೂಲಕ ವ್ಯಕ್ತಪಡಿಸುವಂತಹ ಸಾಮರ್ಥ್ಯ ಹಲವರಿಗೆ ಇದೆ. ಗದ್ಯ ಆಗಿರ್ಬೋದು, ಪದ್ಯ ಆಗಿರ್ಬೋದು. ಹೀಗೆ ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಂಡವರು ಬಹಳಷ್ಟು ಓದಿದ್ದಾರೆ, ಬಹಳಷ್ಟು ಜ್ಞಾನವನ್ನು ಗಳಿಸಿದ್ದಾರೆ. ಈ ಜ್ಞಾನದ ಸದೃಶ ಪವಿತ್ರ ವಿದ್ಯೆ ಅಂತ ಹೇಳಲಾಗಿದೆ. ಜ್ಞಾನಕ್ಕಿಂತ ಮಿಗಿಲಾದದ್ದು ಜ್ಞಾನಕ್ಕಿಂತ ಕಾರ್ಯಗಳಿವೆ. ಕೆಲವು ಮಲ್ಲವರಿಗೆ ಕಲಿತು ಕೆಲವು ಶಾಸ್ತ್ರಗಳನ್ನು ಕೇಳುವುದು, ಕೆಲವು ಮಾಡುವವರಿಗೆ ಕಲಿತು ಕೆಲವು ಸುಜ್ಞಾನಕ್ಕೆ ನೋಡುವುದು, ಕೆಲವು ಸಜ್ಜನ ಸಂಗತಿಗಳಲ್ಲಿ ಸರ್ವಜ್ಞ ಫಲಮುಳ್ಳ ಸಮುದ್ರ ವೈದ್ಯರ ಶ್ರೀ ಸೋಮೇಶ್ವರ ಶತಕದಲ್ಲಿ ಹೇಳಿದ ಮಾತಿನಂತೆ ಹಲವಾರು ಕಾರ್ಯಗಳಿವೆ. ಸಜ್ಜನರ ಸಂಘ, ಜ್ಞಾನಿಗಳ ಸಹವಾಸ, ಇದರ ಜೊತೆಗೆ ಪ್ರಧಾನವಾದದ್ದು ಓದುವಿಕೆ, ಶಾಸ್ತ್ರಗಳ ಹೇಳುವಂತೆ ಪುಸ್ತಕ ಓದುವಿಕೆಯಿಂದ ನಮಗೆ ತುಂಬಾ ಪ್ರಯೋಜನ ಇದೆ. ಹೇಳಬೇಕು ಕೇಳಿದ್ರೆ ಜ್ಞಾನವೃತ್ತಿ ಮಾತ್ರ ಅಲ್ಲ, ಮನಸ್ತತ್ವದ ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ಕಲ್ಪನಾ ಸಾಮರ್ಥ್ಯ, ವಿಮರ್ಶಾತ್ಮಕ ಬುದ್ಧಿ, ವಿವೇಕ ಬುದ್ಧಿ ಇದೆಲ್ಲ ಹೆಚ್ಚಾಗ್ತದೆ. ಹೀಗೆ ನಾನು ನಮ್ಮ ವಿಷಯಕ್ಕೆ ಬರ್ತೇನೆ. ಕವನಗಳ ಬಗ್ಗೆ ಹೇಳುವುದಾದರೆ, ನಾನು ಈ ಹಿಂದೆ ಭಾಗವಹಿಸಿದಂತಹ ಕವಿಗೋಷ್ಠಿಗಳಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಹಿರಿಯ ಕವಿಗಳು ಹೇಳಿದ್ದು, ಕವನ ಅಂದ್ರೆ ಹೇಗಿರಬೇಕು, ಒಂದು ಓದಿಗೆ ಒಂದು ಅರ್ಥ, ಇನ್ನೊಂದು ಓದಿಗೆ ಇನ್ನೊಂದು ಅರ್ಥ ನೀಡುವಂತಹ ಧ್ವನಿಪೂರ್ಣ ಕವನಗಳು, ಓದುಗರನ್ನು ಚಿಂತನೆಗೆ ಹಚ್ಚುವಂತಹ ಕವನಗಳು ಶ್ರೇಷ್ಠ ಕವನಗಳು, ಉತ್ತಮ ಕವನಗಳು ಅಂತ ಹೇಳಿ ಅದನ್ನು ನಾನು ಒಪ್ಪುತ್ತೇನೆ. ಆದ್ರೆ ನನಗೆ ತೋರ್ತದೆ ಅಂತಹ ಶ್ರೇಷ್ಠ ಕವನಗಳು ಶ್ರೇಷ್ಠ ಉತ್ತಮ ಹೌದು, ಆದ್ರೆ ಜನಸಾಮಾನ್ಯರನ್ನು ಎಲ್ಲರಿಗೂ ಕೂಡ ಅವುಗಳು ಎಲ್ಲವೂ ಅರ್ಥ ಆಗಬೇಕಂತ ಇಲ್ಲ. ಆಗ
ವಿಶೇಷವಾಗಿ ಸಂದರ್ಭಕ್ಕೆ ಹೊಂದುವಂತಹ ಸುಂದರವಾದ ಶಬ್ದಗಳನ್ನು ಒಳಗೊಂಡ ಸುಂದರವಾದ ವಾಚ್ಯಾರ್ಥವನ್ನು ಕೊಡುವಂತಹ ಕವನಗಳಿಗೂ ಕೂಡ ಅವುಗಳದೇ ಆದ ಪ್ರಾಧಾನ್ಯತೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ಛಂದೋಬದ್ಧವಾದ ಕವನಗಳಿಗೂ ಅವುಗಳದೇ ಆದ ಪ್ರಾಧಾನ್ಯತೆ ಇದೆ. ಅವುಗಳದೇ ಆದಂತಹ ತುಂಬಾ ಶ್ರೇಷ್ಠ ಸಾಲಿನಲ್ಲಿ ಇರ್ತವೆ. ಹಿಂದಿನ ಕವಿಗಳು, ಶ್ರೇಷ್ಠ ಕವಿಗಳು ಛಂದೋಬದ್ಧವಾಗಿ ರಚಿಸಿದಂತಹ ಕವನಗಳು ಈಗಿನವರು ಕೂಡ ರಚಿಸಿದ್ದಾರೆ. ಆದರೆ ಛಂದೋಬದ್ಧವಲ್ಲದ ಕವನಗಳು ಕೂಡ ಅಷ್ಟೇ ಪ್ರಾಧಾನ್ಯತೆಯನ್ನು ಹೊಂದಿವೆ. ಪ್ರತಿಮೆ, ಉಪಮೆ ಮೊದಲಾದ ಅಲಂಕಾರಗಳಿಗೊಳಗೂಡಿ ಓದುಗರನ್ನು ಆಕರ್ಷಣೀಯವಾಗಿಸುತ್ತವೆ. ಇದರ ಜೊತೆಗೆ ಪ್ರಾಸಬದ್ಧವಾಗಿ ಕೇವಲ ಪ್ರಾಸಕಾಲಿ ಪ್ರಾಸ ಎಂದಲ್ಲದೆ ಪ್ರಾಸಬದ್ಧವಾಗಿ ರಚಿಸಿದಂತಹ ಶಿಶುಚಿತೆಗಳಿಗೂ ಕೂಡ ಅವಳದೇ ಆದ ಮಹತ್ವವಿದೆ. ಇದೀಗ ನಾನು ಹೇಳಿದ್ದೇನೆ, ನೀವು ಹಿರಿಯ ಕವಿಗಳು ಕವನಗಳನ್ನು ವಾಚಿಸಿದ್ದಾರೆ. ಅದರ ಒಂದು ಸಣ್ಣ ಸಾಧಿಲ್ಲ ಒಂದೆರಡು ವಾಕ್ಯಗಳನ್ನು ಆ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಹಿಳೆ ಅಂತ ಹೇಳುವಾಗ ಒಬ್ಬಳು ಅಮ್ಮ ಅಲ್ವಾ, ಮಾತೃಭಾಷೆ, ಮಾತೆ, ದೇಶ, ಅದಕ್ಕಿಂತ ಮಿಗಿಲು ಅಲ್ಲಿ ದೇವಿ, ಅಲ್ಲಿವರೆಗೆ ವಿಷಯಗಳನ್ನು ತೆಗೆದುಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಕವನವನ್ನು ಓದಿದ ಕಥೆಗಾರ್ತಿ ಸ್ನೇಹದ ದಿವಾಕರ್, ನಾನು ಕವನ ಓದಿ ಗೊತ್ತಿಲ್ಲ, ಕವನಗಳನ್ನು ಹೆಚ್ಚು ಬರೆದಿಲ್ಲ ಅಂತ ಹೇಳ್ತಾನೆ. ಬಹಳಷ್ಟು ಉತ್ತಮವಾದ ಎರಡು ಕಿರು ಕವನಗಳನ್ನು ಓದಿದ್ದಾರೆ. ಕವನಗಳು ಮಾತೃಕವನದ ಸೃಷ್ಟಿಗೆ ಅಮ್ಮ ಪ್ರೀತಿಯ ಕಡಲಾಗಿತ್ತು ನೀನೊಡಲು, ಆ ಕಡಲಿನಲ್ಲಿ ಏಳಿರಲಿಲ್ಲವೇ ಅಲೆಗಳು. ಪ್ರೀತಿಯ ಕಡಲಾಗಿತ್ತು ನೀನೊಡಲು, ಆ ಕಡಲಿನಲ್ಲಿ ಏಳಿರಲಿಲ್ಲವೇ ಅಲೆಗಳು. ಹಾಗಿದ್ರು ನಾಲ್ಕು ಗೋಡೆಗಳ ನಡುವಿನ ಜೀವನ, ಗೋಡೆ ಮೀರಿ ಬೇಲಿ ದಾಟಲು ಸಾಧ್ಯವಿರಲ್ಲ ನನಗೆ. ಬೆಳಕಾಗಿದ್ದೇನೆ ಅಂದು ಮನೆಗೂ ಮನಕ, ಆದರೆ ಅಂದು ಇರಲಿಲ್ಲವೇ ಕತ್ತಲು ಆ ಬೆಳಕಿನ ದೀಪಗಳ. ಹಿಂದೇಗೆ ತೋರುವೆ ಅಂದು ತೋರದ ಆ ಭಾವ, ಹಿಂದೇಗೆ ತೋರುವೆ ಅಂದು ತೋರದ ಆ ಭಾವ, ಹಿಂದೇಗೆ ಅಂದು ತೋರದ ಕೋಪತಾಪ ತೋರುವೆ ಹಿಂದೇಗೆ. ಬೇವಿಗೆ ನಾವು ನಿನ್ನ ಬೇವಿಗೆ ಸಿಲುಕಿ ತೋರಿಸೆಯ ಕೃಪೆಯ, ತಣಿಯದೆ ನಿನ್ನ ಕೋಪತಾಪ, ತಣಿಯದೆ ನಿನ್ನ ಕೋಪತಾಪ. ವರ್ಷಧಾರೆ ಸುರಿದರು. ಅವಕಾಶಕ್ಕಾಗಿ ಧನ್ಯವಾದ. ನೆಲೆಯಲ್ಲಿ ಅವರ ಒಂದು ಭಾಷಣವನ್ನು ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಭೋಜನದ ವ್ಯವಸ್ಥೆಯನ್ನು ಸೂತ್ರ ಮಾಡಿ ನಡೆಸಿಕೊಡುವಂತಹ ಪಾಲಕ ವರ್ಗಕ್ಕೆ ಹಾಗೂ ನಮ್ಮೊಂದಿಗೆ ಕೈ ಜೋಡಿಸಿ ಬಡಿಸುವ ಸಮಯದಲ್ಲೂ ನೆರವು ನೀಡಿದಂತಹ ಒಬ್ಬೊಬ್ಬರನ್ನು ಹೆಸರು ಹೇಳದೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ರೀತಿಯಲ್ಲಿ ಮನಸ್ಸಿನ ಭಾಷೆಯಲ್ಲಿ ಧನ್ಯವಾದಗಳನ್ನು ಸಮರ್ಪಿಸಿದ ಇದೀಗ ಇಡೀ ದಿನದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿದ್ದೇನೆ. ಇದೀಗ ಕಾರ್ಯಕ್ರಮದಲ್ಲೂ ಕ್ರಮೇಣ ನಿರವಿಕಲವಾಗಿ ಮಾತನಾಡಿ ನಿರೂಪಿಸಿದಂತಹ ನಮ್ಮ ಒಡಹುಟ್ಟಿದ ಕನ್ನಿಕರಾಗಿರುವ ಸುಶೀಲಾ ಪತ್ಯಾಯನ ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗಾ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗಾ. तव शुभ नामे जागे, तव शुभ आशीष मांगे,
जय गाथा जनगण मंगलदायक जय हे भारत भाग्य विधाता जय हे जय हे जय हे जय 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 हे मतात